ಎಲ್ಲ ಕನ್ನಡದವ್ರು ಸಿಕ್ಕಿದ್ದಾರೆ, ತುಂಬಾನೇ ಖುಷಿ ಆಗ್ತಾ ಇದೆ. ಅಂಕಲ್ ಜೊತೆ ಅವಾಗಲೇ ಮಾತಾಡ್ಸಿದ್ದೀನಿ. ಅಂಕಲ್ ಎಲ್ರಿಗೂ ನಮಸ್ಕಾರ. ಸೊ ಇನ್ನೊಂದು ಮೊನಾಸ್ಟ್ರಿಗೆ ಬಂದಿದ್ದೀವಿ. ಸೊ ಇಲ್ಲಿ ತುಂಬಾ ಸೈಲೆಂಟ್ ಆಗಿರುತ್ತೆ, ಕೂತ್ಕೊಳ್ಳಬಹುದು ಇಲ್ಲಿ. ಸೊ ಧ್ಯಾನ ಮಾಡಲಿಕ್ಕೆ ಒಳ್ಳೆ ಪ್ಲೇಸ್ ಅಂತ ಹೇಳ್ಬೋದು. ಹಾಯ್ ಎಲ್ರಿಗೂ ನಮಸ್ಕಾರ. ಸೊ ನಿಮ್ಮ ನಾಕ್ಷ ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಾಕ್ಷ. ನಾನಿವತ್ತು ಬೋಧ್ಗಯಾ ಪಾರ್ಟ್ 3ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇದಿರೋದು ಬಿಹಾರಲ್ಲಿ. ಯಾರ್ಯಾರೆಲ್ಲ ಹಿಂದಿನ ವಿಡಿಯೋಸ್ ನೋಡಿಲ್ಲ ದಯವಿಟ್ಟು ಚಾನಲ್ಗೆ ವಿಸಿಟ್ ಮಾಡಿ. ಪಾರ್ಟ್ 1 ಪಾರ್ಟ್ 2 ವಿಡಿಯೋ ನೋಡಿ, ಇದು ಅರ್ಥ ಆಗುತ್ತೆ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಇವಾಗ ತಾನೇ ಎಲ್ಲ ನೋಡಿಕೊಂಡು ಬಂದ್ವಿ. ಮೊನಾಸ್ಟ್ರಿಯಲ್ಲೆಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ಬಂದ್ವಿ. ಸೊ ನೆಕ್ಸ್ಟು ಯಾವ ಪ್ಲೇಸಿಗೆ ಹೋಗಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಸೊ ಇವಾಗ ಇಲ್ಲೊಂದು ಚೈನೀಸ್ ಟೆಂಪಲ್ ಅಂತ ಒಳಗೆ ಹೋಗೋಣ, ಏನಿದೆ ನೋಡೋಣ. ಈ ಥರ ಎಲ್ಲ ಕಡೆ ದ್ವಾರ ಮಾಡಿರ್ತಾರೆ. ಇದು ಮಾಡಿರೋದು ಚೈನಾದವರು. ಸೊ ಅದಕ್ಕೋಸ್ಕರ ನೋಡಿ ಚೈನಾದು ವಿಗ್ರಹಗಳೆಲ್ಲ ಇಲ್ಲಿದೆ. ಆ್ಯಕ್ಚುಲಿ ನಮಗೆ ಕನ್ನಡದವ್ರು ಸಿಗ್ತಾ ಇದ್ದಾರೆ. ಅಂಕಲ್ ಜೊತೆನೇ ಮಾತಾಡಿದ್ದು. ಅಂಕಲ್ ಜೊತೆ ನಾನು ಮಾತಾಡ್ಸಿದ್ದೀನಿ ಅವಾಗಲೇ. ಹೇಳಿ ಎಲ್ಲ ಕನ್ನಡದವ್ರು ಸಿಕ್ಕಿದ್ದಾರೆ, ತುಂಬಾನೇ ಖುಷಿ ಆಗ್ತಾ ಇದೆ. ಅಂಕಲ್ ಜೊತೆ ಅವಾಗಲೇ ಮಾತಾಡ್ಸಿದ್ದೀನಿ. ಅಂಕಲ್ ಹೌದು, ಯೂಟ್ಯೂಬಲ್ಲಿ ಬರ್ತಾರೆ. ಓಕೆ ಅಂಕಲ್, ಇನ್ನೊಂದು 3 ಡೇಸಲ್ಲಿ ಬರ್ಬೋದು. ಎಡಿಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಕನ್ನಡದವರು ಇಲ್ಲಿ ಬೋಧ್ಗಯಾಗೆ ಬಂದಿದ್ದಾರೆ. ಸೊ ಇಲ್ಲಿ ಎಲ್ಲ ಬುದ್ಧ ಅವ್ರದ್ದು ಮೊನಾಸ್ಟ್ರಿ ಎಲ್ಲ ಚೈನೀಸ್ ಅವ್ರು ಇರ್ಬೋದು, ಎಲ್ಲ ದೇಶದವರು ಒಂದೊಂದು ಮಾಡಿದ್ದಾರೆ. ಭೂತ್ನೀಸ್ ಎಲ್ಲರೂ ಮಾಡಿದ್ದಾರೆ. ಯಾವ ಊರಂಟಿ ನಿಮ್ಮದು? ಬೆಂಗಳೂರು, ಚಿತ್ರದುರ್ಗ. ನಾವು ಕೂಡ ಬೆಂಗಳೂರವರು, ತುಮಕೂರು ಅಲ್ಲೆಲ್ಲ ಹತ್ರದವರೆಲ್ಲ ಬಂದಿದ್ದೀವಿ. ನೀವು ಕೂಡ ಬರ್ಬೋದು. ಇವಾಗ ಮೊನಾಸ್ಟ್ರಿ ಒಳಗಡೆ ಹೋಗ್ತಾ ಇದ್ದೀವಿ. ಇದು ಚೈನೀಸ್ ಅವ್ರು ಬಿಲ್ಟ್ ಮಾಡಿರೋದು. ಸೊ ಹೀಗೆ ಹೇಳಿದ್ವಲ್ಲ, ಬೇರೆ ಬೇರೆ ದೇಶದವರು ಬಂದು ಬುದ್ಧಿಸಮ್ನ ಲೈಕ್ ಸಪೋರ್ಟ್ ಮಾಡಿ ಅದಕ್ಕೆ ತುಂಬಾ ಚೆನ್ನಾಗಿದೆ, ನೋಡ್ಬೋದು ನೀವು. ಹಾಯ್ ಫ್ರೆಂಡ್ಸ್, ಊಟಕ್ಕಿಂತ ಮೊದಲು ನಾವು ಇನ್ನೊಂದು ಆರ್ಕೋಲಾಜಿಕಲ್ ಮ್ಯೂಸಿಯಂ ಬೋಧ್ಗಯಾ ಅಂತ ಇದೆ. ಸೊ ಅದರೊಳಗಡೆ ಹೋಗ್ತಾ ಇದ್ದೀವಿ, ಬನ್ನಿ. ಸೊ ಇದು ಮ್ಯೂಸಿಯಂ ಎಂಟ್ರೆನ್ಸ್. ಸೊ ಹೋಗ್ತಾ ಇದ್ದೀವಿ. ಮ್ಯೂಸಿಯಂ ಒಳಗಡೆ ಹೋಗೋಣ ಬನ್ನಿ. ಇದು ನೋಡ್ತಾ ಇದ್ದೀರಲ್ಲ ಫ್ರೆಂಡ್ಸ್, ಇದು ಯಾರ್ಯಾರೆಲ್ಲ ಕೂಡ್ರು ಇರ್ತಾರಲ್ವ ಅವರು ಮುಟ್ಟಿದ್ರೆ ಗೊತ್ತಾಗುತ್ತೆ ಏನು ಅಂತ ಹೇಳ್ಬಿಟ್ಟು ಇದು ಬರ್ದಿದ್ದಾರೆ. ಇದು ನೋಡಿ ಫ್ರೆಂಡ್ಸ್, ಇಲ್ಲೊಂದು ವಿಗ್ರಹ ಇದೆ. ಸೊ ತುಂಬಾ ಹಾಳಾಗೋಗಿರೋ ವಿಗ್ರಹನ ಸಂಗ್ರಹ ಮಾಡಿದ್ದಾರೆ. ಸೊ ಇದ್ರ ಎಕ್ಸ್ಪ್ಲನೇಷನ್ ಕೂಡ ಕೊಟ್ಟಿರ್ತಾರೆ ಇಲ್ಲಿ ಸೈಡಲ್ಲಿ, ನೀವು ನೋಡ್ಬೋದು. ಸೊ ಬುದ್ಧ ವರದ ಮುದ್ರ. ಸೊ ಅವ್ರು ನಿಂತ್ಕೊಂಡಿರೋ ಪೋಸ್ನ ಹೇಳ್ತಾ ಇದೆ. ಇದು ತುಂಬ ಹಳೇ ವಿಗ್ರಹ. ಸೊ ನಾನು ಜೋರಾಗಿ ಮಾತಾಡೋಕ್ಕಾಗಲ್ಲ, ಕ್ಷಮಿಸ್ಬಿಡಿ. ಸೊ ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದೆ ವಿಗ್ರಹ, ಆದರೆ ತಲೆ ಬೇರೆ ಕಟ್ ಮಾಡಿಬಿಟ್ಟಿದ್ದಾರೆ. ಬುದ್ಧ
ವಿಡಿಯೋ ಬನಾನ ಮಾಡೋಂಗಿಲ್ಲ ಅಂತ ಹೇಳ್ತಾಯಿದ್ದಾರೆ, ವಿಡಿಯೋನೇ ಮಾಡೋಂಗಿಲ್ಲ ಅಂತಿದ್ದಾರೆ. ಅದಕ್ಕೆ ನಾನು ಬೇಗನೆ ತಕ್ಕೊಂಡ್ಬಿಡ್ತೀನಿ. From prehistoric Pala period, and also from excavation Taradhi and Sujata Gar. ಅವಾಗಿಂದ ಅಪ್ಪ ಆಗಿನ ಕಾಲದ್ದು, ಆಗಿನ ಕಾಲದಲ್ಲಿ ಇದು ಪಾಟು ಅದೆಲ್ಲ ಇದೆ. ಇದೆಲ್ಲ ಬರೀ ಮಣ್ಣಿಂದನೇ ಮಾಡಿರೋದು. ಅಂದರೆ ಅವಾಗೆಲ್ಲ ಭೂಮಿಲಿ ಏನೇನು ಸಿಕ್ಕಿದೆಯಲ್ಲ ಅದನ್ನೆಲ್ಲ ಇಲ್ಲಿ ಸಂರಕ್ಷಣೆ ಮಾಡಿದ್ದಾರೆ. ಲ್ಯಾಂಪು, ಅವ್ರು ಮಾಡ್ತಾ ಇದ್ದ ಗೊಂಬೆಗಳು ಚಿಕ್ಕ ಚಿಕ್ಕದು ಅದೆಲ್ಲ ಇಲ್ಲಿ ಸಂರಕ್ಷಣೆ ಮಾಡಿ ಇಟ್ಟಿದ್ದಾರೆ. ಎಲ್ಲ ಹಳೆ ತುಂಬ ಪ್ರಾಚೀನ ಕಾಲದ ವಿಗ್ರಹಗಳಿವೆಲ್ಲ. ಸೊ ಅವನ್ನ ಮಣ್ಣಿಂದ ಮಾಡಿದ್ದಾರೆ, ಕೆಲವೊಂದು ಕಲ್ಲಿಂದ ಮಾಡಿದ್ದಾರೆ. ಎಷ್ಟು ವರ್ಷ ಅಂತ ಹೇಳೋಕ್ಕಾಗಲ್ಲ. 10th century AD ಅಂತೆ, 9th to 10th century AD ಇಲ್ಲಿ ಮಾಡಿರೋದು. ತುಂಬ ಹಳೆಯ ವಿಗ್ರಹಗಳು ಎಲ್ಲನೂ ಆರ್ಕಿಯಾಲಜಿಸ್ಟು ಸಂರಕ್ಷಣೆ ಮಾಡಿರುವಂತಹ ವಿಗ್ರಹಗಳು. ಹಾಯ್ ಫ್ರೆಂಡ್ಸ್, ಇವಾಗ ತಾನೇ ಮ್ಯೂಸಿಯಂ ಎಲ್ಲ ನೋಡ್ಕೊಂಡು ಬಂದ್ವಿ. ತುಂಬಾ ಚೆನ್ನಾಗಿದೆ. ನಾನು ಕೂಡ ವಿಡಿಯೋ ಹಾಕ್ತೀನಿ. ಸೊ ಆ ವಿಗ್ರಹಗಳು ಏನಂದರೆ ಎಲ್ಲ ಭೂಮಿಲಿ ಯಾವ್ಯಾವ ಮುನಿಕೊಂಡೋಗಿದ್ವು ಅವನ್ನೆಲ್ಲ ಸಂರಕ್ಷಣೆ ಮಾಡಿ ಇಲ್ಲಿಟ್ಟಿದ್ದಾರೆ. ಎಲ್ಲ ಪೂರ್ತಿ ಮೂಗಿರ್ಬೋದು, ಕೈ ಇರ್ಬೋದು, ಎಲ್ಲ ಕೆಲವು ಡೆಸ್ಟ್ರಾಯ್ ಕೂಡ ಮಾಡಿದ್ದಾರೆ. ಸೊ ತುಂಬಾ ಚೆನ್ನಾಗಿದೆ. ಅವ್ರು ಯೂಸ್ ಮಾಡ್ತಿದ್ದಂಥ ಕಬ್ಬಿಣದ್ದು ಮೆಟೀರಿಯಲ್ಸು, ಆಮೇಲೆ ಮಣ್ಣಿಂದ ಮಾಡ್ತಿರೋ ಮಡಿಕೆಗಳು, ಸೊ ಸುಮಾರು ಸಾವಿರಾರು ವರ್ಷಗಳ ಹಿಂದೆ ಇರೋದು. ಸೊ ಹಾಗೆಯೇ ಅಲ್ಲಿ ಕಂಬಗಳು ನಿಲ್ಲಿಸಿದ್ರಲ್ವ, ಅಲ್ಲೆಲ್ಲ ಅವರೆಲ್ಲ ಅವ್ರ ಹಿಸ್ಟ್ರಿನ ಅದ್ರ ಮೇಲೆ ಬರೆದಿದ್ದಾರೆ. ಸೊ ಅದು ಆ್ಯಕ್ಚುಲಿ ಸ್ವಲ್ಪ ಹೋಲಿಕೆ ಕನ್ನಡದ ಥರನೇ ಇದೆ. ಸೊ ಅದಕ್ಕೋಸ್ಕರನೇ ಒಂದು ಫೋಟೋ ಕ್ಲಿಪ್ ತೊಗೊಂಡಿದ್ದೀವಿ. ಸೊ ಅದನ್ನ ನಾನು ಪೋಸ್ಟ್ ಮಾಡ್ತೀನಿ. ಸೊ ಇಲ್ಲಿವರೆಗೂ ಇಷ್ಟು ನೋಡಿದ್ದೀವಿ. ಇವಾಗ ಊಟಕ್ಕೆ ಹೋಗಬೇಕು. ಎಲ್ಲಿ ಹೋಗಬೇಕು ಅಂತ ಇನ್ನೂ ತೀರ್ಮಾನ ಮಾಡ್ತಾಯಿದ್ದೀವಿ. ಅಲ್ಲಿವರೆಗೂ ಕೀಪ್ ವಾಚಿಂಗ್ ನಾಕ್ಷ. ಆಮೇಲೆ ಸಿಗ್ತೀನಿ.